ನಿದ್ರೆಯಿಂದ ಎಚ್ಚರಗೊಳ್ಳಿರಿ. ಈ ಪ್ರದರ್ಶನಿಗೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ. ಕುಂಭಕರ್ಣನನ್ನು ಎಚ್ಚರಗೊಳಿಸಲು ಎಲ್ಲರೂ ಬಹಳ ಪ್ರಯತ್ನಿಸಿದರು. ಆದರೆ ಕುಂಭಕರ್ಣ ಏಳುತ್ತಿಲ್ಲ. ವಾಸ್ತವವಾಗಿ ಕುಂಭಕರ್ಣ ಎಂದರೆ ಕಲಿಯುಗ ಎನ್ನುವ ರಾವಣ ನಗರಿಯಲ್ಲಿ ಅಜ್ಞಾನವೆಂಬ ಅಂಧಕಾರದಲ್ಲಿ ಮಲಗಿರುವ ಮನುಷ್ಯನ ಸಂಕೇತ. ಬನ್ನಿ ನೋಡಿ, ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿರುವ ಮಾನವನನ್ನು ಬ್ರಹ್ಮಕುಮಾರಿ ಸಹೋದರ ಸಹೋದರಿಯರು ಎಚ್ಚರಗೊಳಿಸುತ್ತಿದ್ದಾರೆ. जागरण की जागो हे जागो हे जागो ಏಳು ಅಣ್ಣ, ನೋಡು, ಈ ಸೃಷ್ಟಿಯಲ್ಲಿ ಪುನಃ ಧರ್ಮಗ್ಲಾನಿಯ ಸಮಯ ಬಂದಾಗಿದೆ. ಅಂದರೆ ಈಗ ಈ ಸೃಷ್ಟಿಯಿಂದ ಪವಿತ್ರತೆ, ಸತ್ಯತೆ, ಏಕತೆ ಹಾಗೂ ಮಾನವತೆ ಸಂಪೂರ್ಣ ಮಾಯವಾಗಿದೆ. ಆದ್ದರಿಂದ ಅಣ್ಣ, ಈಗ ಏಳು, ಎದ್ದೇಳು, ಎಚ್ಚರಗೊಳ್ಳು. ಹೇ ಪ್ರಿಯ ಆತ್ಮನೇ, ಏಳು. ಈಗ ಈ ಸೃಷ್ಟಿ ಚಕ್ರ ಪುನಃ ಕಲಿಯುಗದ ಅಂತಿಮ ಚರಣವನ್ನು ತಲುಪಿದೆ. ಭೂಮಿಯ ಮೇಲೆ ಹೆಚ್ಚುತ್ತಿರುವ ಉಷ್ಣತೆ, ಪರಮಾಣು ಬಾಂಬುಗಳು, ನೈಸರ್ಗಿಕ ವಿಕೋಪಗಳು ಹಾಗೂ ರೋಗ ರುಜಿನ ಇತ್ಯಾದಿಗಳು ಅಂತಿಮ ಸಮಯದ ಲಕ್ಷಣಗಳಾಗಿವೆ. ಸಮಯ ತುಂಬ ಕಡಿಮೆ ಉಳಿದಿದೆ. ಏಳು, ಎಚ್ಚರಗೊಳ್ಳು. ತಿರ್ಗಾವಟೆ ನಾನು ಕೊಡ್ತೇನೆ. ನಾನು ಇದೆಲ್ಲ ಏನು ನೋಡುತ್ತಿರುವೆ? ಶ್ವೇತ ವಸ್ತ್ರಧಾರಿಗಳೇ, ತಾವು ಯಾರು? ತಾವು ನನ್ನನ್ನು ಏಕೆ ಎಬ್ಬಿಸುತ್ತಿದ್ದೀರಿ? ಪ್ರಿಯ ಆತ್ಮನೇ, ಈಗ ಅಜ್ಞಾನದ ನಿದ್ರೆಯಲ್ಲಿ ಮಲಗುವ ಸಮಯವಲ್ಲ. ಏಕೆಂದರೆ ಸೃಷ್ಟಿಯ ಪರಿವರ್ತನೆಯ ಸಮಯ ಇದೀಗ ನಡೆಯುತ್ತಿದೆ. ನಿರಾಕಾರ ಶಿವಪರಮಾತ್ಮನು ಈ ಭೂಮಿಯ ಮೇಲೆ ಮಾನವ ಶರೀರದಲ್ಲಿ ಅವತರಿತರಾಗಿ ಮನುಷ್ಯನನ್ನು ದೇವತೆಯನ್ನಾಗಿ ಮಾಡುವ ಶ್ರೇಷ್ಠ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈಗ ಅಜ್ಞಾನ ನಿದ್ರೆಯಿಂದ ಎದ್ದೇಳು ಹಾಗೂ ಪರಮಾತ್ಮ ತಂದೆ ಶಿವನನ್ನು ಯಥಾರ್ಥವಾಗಿ ಅರಿತುಕೋ. ಏನೆಂದಿರಿ? ತಂದೆ ಪರಮಾತ್ಮ ಶಿವನು ಈ ಭೂಮಿಗೆ ಬಂದಿದ್ದಾರೆಯೇ? ಹೌದಣ್ಣ, ಇದು ಸಂಪೂರ್ಣ ಸತ್ಯ. ಈಗ ಶೀಘ್ರವೇ ಈ ಕಲಿಯುಗಿ ಪ್ರಪಂಚ ಒಂದು ಸುಂದರ ಸುಖಮಯ ಪ್ರಪಂಚವಾಗಿ ಪರಿವರ್ತನೆಗೊಳ್ಳುತ್ತಿದೆ. ಅದಕ್ಕೆ ಸ್ವರ್ಗ ಅಥವಾ ಪ್ಯಾರಡೈಸ್ ಎಂದು ಕರೆಯಲಾಗುತ್ತದೆ. ಸ್ವತಃ ಪರಮಾತ್ಮ ಶಿವನೇ ನಮಗೆ ರಾಜಯೋಗವನ್ನು ಕಲಿಸಿ ಆಧ್ಯಾತ್ಮಿಕ ಜ್ಞಾನ, ದೈವಿ ಗುಣಗಳು ಹಾಗೂ ಶಕ್ತಿಗಳಿಂದ ನಮ್ಮನ್ನು ಶೃಂಗರಿಸುತ್ತಿದ್ದಾರೆ. ಆದ್ದರಿಂದ ತಾವೂ ಸಹ ಈ ಯಥಾರ್ಥ ಅಮೂಲ್ಯ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡಿ. ಕೃತಜ್ಞತೆಗಳು ಸಹೋದರಿಯರೇ, ತಾವು ನನ್ನನ್ನು ಅಜ್ಞಾನದ ನಿದ್ರೆಯಿಂದ ಎಬ್ಬಿಸಿದಿರಿ. ಈ ಅಮೂಲ್ಯ ಶಿವ ಸಂದೇಶವನ್ನು ನೀಡಿದಿರಿ. ಪ್ರಿಯ ಮಿತ್ರರೇ, ತಾವೂ ಸಹ ಅವಶ್ಯವಾಗಿ ಈಶ್ವರೀಯ ಸತ್ಯ ಜ್ಞಾನ ಹಾಗೂ ರಾಜಯೋಗವನ್ನು ಕಲಿತು ತಮ್ಮ ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ.
ಧನ್ಯವಾದಗಳು. ಓಂ ಶಾಂತಿ. परम धाम से ತೀರಿ ಮನಿ ಕಳಗಂಟ शिव निराकार ಸ್ಟಾಪ್ ಮಾಡಿ ಫುಲ್ ಮನಿ ಕಂಡು साकार मनुज तन का माध्यम बनाए, दिया दिव्य नाम ब्रह्मा जिनको, कहा आए नव सृष्टि रचाए, जीवन हुआ कमल ಮಾಡಿ हृदय हर पल